ನೋಡ್ರಿ, ಇದುವರೆಗೂ ಸ್ಟ್ರಿಕ್ಟ್ಲಿ ಇನ್ಕ್ರೀಸಿಗೂ ಸ್ಟ್ರಿಕ್ಟ್ಲಿ ಡಿಕ್ರೀಸಿಂಗ್ ಮಾಡ್ತಿದ್ವಿ, ಆಗ ಇಲ್ಲೇನು ಕೇಳಿದಾನೆ, ಬರೀ ಇನ್ಕ್ರೀಸಿಂಗ್ ಇನ್ ಆರ್ ಅಂತ ಪ್ರೂವ್ ಮಾಡ್ರಿ ಅಂತ ಕೇಳಿದಾನೆ. ಸೊಲ್ಯೂಷನ್ ಕನ್ಸಿಡರ್ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಎಕ್ಸ್ ಕ್ಯೂಬ್ ಮೈನಸ್ ತ್ರೀ ಎಕ್ಸ್ ಸ್ಕ್ವೇರ್ ಮೈನಸ್ ತ್ರೀ ಎಕ್ಸ್ ಮೈನಸ್ ಹಂಡ್ರೆಡ್. ಎಫ್ ಡ್ಯಾಶ್ ಎಕ್ಸ್ ಅಂದರೆ ಎಕ್ಸ್ ಕ್ಯೂಬ್ಗೆ ತ್ರೀ ಎಕ್ಸ್ ಸ್ಕ್ವೇರು ಮೈನಸ್ ತ್ರೀ ಇಂಟು ಟೂ ಎಕ್ಸು ಮೈನಸ್ ತ್ರೀ, ಇದಕ್ಕೆ ಜೀರೋ ಬಿಟ್ಬಿಡ್ತೀನಿ ನೋಡಿರಲಿ. ಇದರೆಲ್ಲರೂ ತ್ರೀ ಕಾಮನ್ ಇದೆ, ಹೊರಗೆ ತೆಗೆದ್ರೆ ಎಕ್ಸ್ ಸ್ಕ್ವೇರು ಮೈನಸ್ ಟೂ ಎಕ್ಸು. ಹೌದಾ ನೋಡ್ರಿ, ಇದು ಪ್ಲಸ್ ಆಗಬೇಕಿದು, ಇದೇನಾಗಬೇಕಿದು ಪ್ಲಸ್ ಆಗಬೇಕು, ಪ್ಲಸ್ ಒನ್ ಅಂತ ನೋಡಿದು ತ್ರೀ ಇಂಟು. ಇದನ್ನ ಹಿಂಗೆ ಬರೀಬೋದಾ, ಎಕ್ಸ್ ಮೈನಸ್ ಒನ್ ಹೋಲ್ ಸ್ಕ್ವೇರ್ ಅಂತ ಸರಿನಾ. ಎಕ್ಸ್ ಮೈನಸ್ ಒನ್ ಹೋಲ್ ಸ್ಕ್ವೇರ್ ಅಂತಿದ್ರೆ ಸ್ಕ್ವೇರ್ ಟರ್ಮ್ ಇರೋದ್ರಿಂದ ಎಕ್ಸ್ ಯಾವುದರ ಬೆಲೆ ಕೊಡು ಏನಾಗುತ್ತೆ, ಅದು ಗ್ರೇಟರ್ ದ್ಯಾನ್ ಈಕ್ವಲ್ ಟು ಜೀರೋ ಆಗುತ್ತೆ. ಕರೆಕ್ಟಾ, ಎಫ್ ಡ್ಯಾಶ್ ಎಕ್ಸ್ ಇಸ್ ಗ್ರೇಟರ್ ದ್ಯಾನ್ ಜೀರೋನೂ ಆಗುತ್ತೆ, ಎಕ್ಸ್ ಇಸ್ ಈಕ್ವಲ್ ಟು ಒನ್ ಆದರೆ ಇಸ್ ಈಕ್ವಲ್ ಟು ಜೀರೋನೂ ಆಗುತ್ತೆ. ದೇರ್ಫೋರ್ ಎಫ್ ಈಸ್, ಇಲ್ಲಿ ಬರ್ತೀನಿ, ಫಾರ್ ಆಲ್ ಎಕ್ಸ್ ಬಿಲಾಂಗ್ಸ್ ಟು ಆರ್ ಎಫ್ ಈಸ್ ಇನ್ಕ್ರೀಸಿಂಗ್ ಇನ್ ರಿಯಲ್ ಲೈನ್ ಆರ್ ಅಂತ ಬರೆಯೋದು. ಅರ್ಥವಾಯ್ತಾ ಇದು? ಥ್ಯಾಂಕ್ಸ್.